ಸರ್ ನಮಸ್ಕಾರ. ನಮಸ್ತೆ ಸರ್. ಸರ್ ನಿಮ್ಮ ಹೆಸರು? ನಮ್ಮ ಹೆಸರು ಕಾಂತರಾಜ್ ಅಂತೇಳಿ. ಸರ್ ವಿಳಾಸ ಸರ್? ಸರ್ ನಮ್ದು ಇಲ್ಲಿ ಯಡನಹಳ್ಳಿ ಗ್ರಾಮ ಹತ್ತಿಬೆಲೆ ಹೋಬಳಿ ಆನೇಕಲ್ ತಾಲೂಕು ಬರುತ್ತೆ. ಸರ್ ನೀವು ಸಾಕಾಣಿಕೆ ಮಾಡ್ತಾ ಇರೋ ವೆರೈಟಿ ಕೋಳಿ ಯಾವುದು ಸರ್ ಇದು? ಸರ್ ಇದು ಬಂದು BV380 ಅಂತ ಹೇಳ್ಬಿಟ್ಟು. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್? ಇದು ನಮ್ದು ಆಲ್ರೆಡಿ ಇದು 2ನೇ ಬ್ಯಾಚು ಮುಗಿತಾ ಬಂದಿದೆ, 6 ತಿಂಗಳಾಗಿದೆ ಈಗ. ಒಂದು ಬ್ಯಾಚ್ ಎಷ್ಟಾಗುತ್ತೆ ಸರ್? ಸರ್ ಒಂದು ಬ್ಯಾಚ್ ಬಂದ್ಬಿಟ್ಟು ವರ್ಷದ ಮೇಲೆ 2 ತಿಂಗಳವರೆಗೂ ಬರ್ತದೆ. ಇದಕ್ಕೂ ಮುಂಚೆ ಬೇರೆ ರೀತಿ ಯಾವುದಾದ್ರೂ ಸಾಕಾಣಿಕೆ ಮಾಡ್ತಾ ಇದ್ರ ಕೋಳಿ? ಇಲ್ಲ ಸರ್, ಆ್ಯಕ್ಚುಲಿ ನಾವು ಫಸ್ಟ್ ಬೇರೆ ಫೀಲ್ಡಲ್ಲಿ ಇದ್ವಿ. ಆಮೇಲೆ ಈ ಲಾಕ್ಡೌನ್ ಅದು ಆದ ನಂತರ ಇದು ಮಾಡಬೇಕಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಇದನ್ನ ಸ್ಟಾರ್ಟ್ ಮಾಡಿದ್ದು. ಯಾಕೆ ಅನ್ಸಿದೆ ಸರ್ ಅಂದರೆ ಈ ಕೋಳಿ ಸಾಕಾಣಿಕೆ? ಅಂದರೆ ಕೋಳಿ ಸಾಕಾಣಿಕೆ ಅಂತಂದರೆ ಏನಾದರೂ ಮಾಡಿದ್ರೆ ಈ ಫುಡ್ ಐಟಮ್ ಆ ಥರದ್ರಲ್ಲಿ ಮಾಡಬೇಕನ್ನೋ ಐಡಿಯಾ ಇತ್ತು. ಆದ್ದರಿಂದ ಎಲ್ಲ ಯೋಚನೆ ಮಾಡಿ ಲಾಸ್ಟ್ಗೆ ಈ ಮೊಟ್ಟೆ ಬಿಸ್ನೆಸ್ ಮಾಡಿದ್ರೆ ರೊಟೀನ್ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಸೆಲೆಕ್ಟ್ ಮಾಡಿದ್ದು. ಮೊದಲಿಗೆ ಶುರು ಮಾಡಿದಾಗ ಎಷ್ಟು ಕೋಳಿಗಳಿತ್ತು ಸರ್ ನಿಮ್ಮ ಹತ್ರ? ಸರ್ ನಾವು ಸ್ಟಾರ್ಟ್ ಮಾಡಿದ್ದೆ 1000ರಿಂದ. ಹೌದು. ಕೋಳಿಗಳೆಲ್ಲ ಎಲ್ಲಿಂದ ತೊಗೊಂಡ್ಬರ್ತಾ ಇದ್ದೀರಾ ಸರ್ ನೀವು? ಸರ್ ನಮಗೆ ದಾವಣಗೆರೆಯಿಂದ ಸಿಗುತ್ತೆ, ಅಲ್ಲಿಂದನೇ ತಂದು ನಾವು ಇಲ್ಲಿ ಮೊಟ್ಟೆ ರೆಡಿ ಮಾಡ್ಕೊಳ್ತೀವಿ. ಕೋಳಿಗಳನ್ನು ತಂದಾಗ ಒಂದು ಕೋಳಿ ಎಷ್ಟು ಬೀಳುತ್ತೆ ಸರ್ ನಿಮಗೆ? ಸರ್ ಅದೊಂದು 490 ನೆಗೋಷಿಯಬಲ್ ಬರುತ್ತೆ ನಮಗೆ. ಅಂದರೆ ಅಲ್ಲಿಂದ ತೊಗೊಬರೋಕ್ಕೆ ಎಲ್ಲ ಟೋಟಲ್ ಎಲ್ಲ ಸೇರಿ? ಹೌದು, ಎಲ್ಲ ಸೇರಿ 490 ನೆಗೋಷಿಯಬಲ್ ಇರುತ್ತೆ. ಎಷ್ಟು ದಿನ ಕೋಳಿ ಸಿಗುತ್ತೆ ಸರ್? ಸರ್ ಅದು ನಾವು ತೊಗೊಬರೋದು ಬಂದುಬಿಟ್ಟು 18 ವಾರ ಕ್ರಾಸ್ ಆಗಿರೋದು ಸಿಗ್ತದೆ. ಆಮೇಲೆ ತಂದು ನಮಗೆ ಒಂದು 2 ವಾರದಲ್ಲಿ ಮೊಟ್ಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಸರ್ ಎಲ್ಲದಕ್ಕೂ ಕೇಜ್ ಹಾಕ್ಕೊಂಡಿದ್ದೀರಾ? ಕೇಜ್ಗೆ ಎಷ್ಟು ಖರ್ಚಾಗುತ್ತೆ ಸರ್? ಯಾವ ರೀತಿ ಕೇಜ್ ಮಾಡಿಸ್ಕೊಂಡಿದ್ದೀರಾ? ಸರ್ ಕೇಜ್ ಬಂದುಬಿಟ್ಟು ಒಂದು ಕೋಳಿ ಲೆಕ್ಕದಲ್ಲಿ ತೊಗೊತಾರೆ ಅವರು. ಒಂದು 200 ಒಂದೊಂದು ಕಡೆ ಒಂದೊಂದು ರೇಟ್ ಇದ್ದಾವೆ. ಒಂದು ಕೋಳಿ ಲೆಕ್ಕದಲ್ಲಿ ನಾವು 1000 ಕೋಳಿಗೆ ಬೇಕಾದ್ರೆ ಅದೊಂದು ಸಪ್ರೇಟ್ ರೇಟ್ ಇರುತ್ತೆ. ಇದಕ್ಕೆ ಕೇಜ್ ಕಂಪಲ್ಸರಿ ಬೇಕಾಗುತ್ತಾ ಸರ್? ಸರ್ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರವಾಗಿ ಕೇಜು ಬೇಕಾಗ್ತದೆ. ಯಾಕಂತಂದರೆ ನೆಲದಲ್ಲಿ ಬಿಟ್ಟರೆ ಮೊಟ್ಟೆಗಳು ಕುದ್ಕೊಂತ ಅದರಿಂದ ಹಾಳಾಗ್ತದೆ ಕೆಲವೊಂದು. ಇನ್ನು ಮೊಟ್ಟೆ ಗಲೀಜಾಗುವಂಥದ್ದು ಕೆಲವು ಇರ್ತದೆ. ಅದರಿಂದ ಕೇಜಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಬೆಸ್ಟ್ ಅನಿಸುತ್ತೆ. 1 kg ಎಷ್ಟು ಮಾಡಿಸ್ಕೊಂಡಿದ್ದೀರಾ? 1 kgಲ್ಲಿ ಎಷ್ಟು ಕೋಳಿ ಬಿಡ್ತೀರಾ ಸರ್? ಒಂದು ಬಾಕ್ಸಲ್ಲಿ ನಾವು 5 ಕೋಳಿ ಬಿಡ್ಬೋದು. ಎಷ್ಟಿಗಿರುತ್ತೆ ಸರ್ ಕೋಳಿ ಅದು? ಅಂದರೆ ಕೇಜ್ ಎಷ್ಟಿರುತ್ತೆ ಅದು? ಸರ್ ಕೇಜ್ ಬಂದ್ಬಿಟ್ಟು ಅದು ಇಂಚುಗಳ ಲೆಕ್ಕದಲ್ಲಿ ಇರುತ್ತೆ. ಒಂದು ಬಾಕ್ಸಲ್ಲಿ 5 ಕೋಳಿ ಬಿಟ್ಟರೆ ಫ್ರೀ ಆಗಿರ್ತದೆ. ಅಷ್ಟು ಮಾಡಿಸ್ಕೋಬೋದು ನಾವು. ಸರ್ BV380 ಕೋಳಿ ಇದ್ರ ವಿಶೇಷತೆ ಏನು ಸರ್? ಸರ್ ಇದು ಬಂದ್ಬಿಟ್ಟು ವರ್ಷ ಪೂರ್ತಿ ಮೊಟ್ಟೆ ಕೊಡುತ್ತೆ ನಮಗೆ, ಅದೇ ಇದ್ರ ವಿಶೇಷತೆ. ಸೊ ಇದಕ್ಕೆ ಮುಂಜಾಗ್ಲೇ ಏನಾದರೂ ಬೇಕಾಗುತ್ತೆ? ಇಲ್ಲ ಸರ್, ಇದು ಗುಂಜಾಲ್ ನೆಸಿಟಿ ಇಲ್ಲ ಇದಕ್ಕೆ. ನೀವು ಕೋಳಿಗಳನ್ನು ತಂದ ಮೇಲೆ ಎಷ್ಟು ದಿನಕ್ಕೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್? ನಮ್ಮ ಹತ್ರ ಬಂದ ಮೇಲೆ 15 ದಿನಕ್ಕೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಕೋಳಿಗಳನ್ನು ತಂದಾಗ ಮಾರ್ಟಾಲಿಟಿ ರೇಟ್ ಏನಿರುತ್ತೆ ಅಂದರೆ ಸಾಯೋದು ಆ ಥರ ಏನಾದರೂ? ಸರ್ ಇದು ಬಂದುಬಿಟ್ಟು ಮಾಮೂಲಿ ನಾಟಿ ಕೋಳಿ ಮತ್ತು ಬಿಳಿ ಫಾರಮ್ ಕೋಳಿ ಬರುತ್ತಲ್ಲ, ಅಷ್ಟೊಂದು ಇದ್ರಾಗ ಏನಿರೋದು ಸ್ವಲ್ಪ ತುಂಬ ಸ್ಟ್ರಾಂಗ್ ಆಗಿರ್ತವೆ ಈ ಕೋಳಿಗಳು. ಇದಕ್ಕೆಲ್ಲ ಹೆಚ್ಚಾಗಿ ಕಾಯಿಲೆ ಅಂಥವೆಲ್ಲ ಏನು ಬರೋದಿಲ್ಲ. ಸಾಕಾಣಿಕೆ ಮಾಡೋರು ಆರಾಮಾಗಿ ಮಾಡ್ಬೋದು, ಏನು ತೊಂದರೆ ಇಲ್ಲ ಇದರಲ್ಲಿ. ಕ್ಲೈಮೇಟ್ ಯಾವ ರೀತಿ ಇರಬೇಕು ಸರ್? ಅಂದರೆ ಈಗ ಕ್ಲೈಮೇಟ್ ಚೇಂಜ್ ಆಗ್ತಾ ಇರುತ್ತೆ, ಏನಾದರೂ ಪ್ರಾಬ್ಲಮ್? ಸರ್ ಈ ಕೋಳಿ ಬಂದುಬಿಟ್ಟು ಎಲ್ಲ ಕ್ಲೈಮೇಟ್ಗೂ ಅಡ್ಜಸ್ಟ್ ಆಗೋಂಥದ್ದು. ಅಂತ ಅಷ್ಟೊಂದೇನು ಕಾಯಿಲೆಗಳಾಗಲಿ ಏನು ತೊಂದರೆಗಳೇ ಬರೋದಿಲ್ಲ ಇದರಲ್ಲಿ. ಸರ್ ಶೆಡ್ ಎಷ್ಟಿಗೆ ಮಾಡಿಸ್ಕೊಂಡಿದ್ದೀರಾ? ಸರ್ ಶೆಡ್ ಬಂದುಬಿಟ್ಟು ನಾವು ಯಾವ ರೀತಿ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷದಲ್ಲೂ ಸ್ಟಾರ್ಟ್ ಮಾಡ್ಕೋಬೋದು. ಇಲ್ಲ ಇಂಚಲ್ಲಿ ಹಾಕ್ಕೊಂತೀವಿ ಅಂದರೆ ಇನ್ನೂ ಕಡಿಮೆ ಆಗುತ್ತೆ. ಆ ಥರ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾವು ಮಾಡ್ಕೋಬೋದು ಅದನ್ನು. ನೀವು ಎಷ್ಟು ಅಡಿ ಮಾಡ್ತೀವಿ ಸರ್? ನಾವಿವಾಗ 30ಕ್ಕೆ 60 ಅಡಿ ಮಾಡಿರೋದು. 1500 ಕೋಳಿ ಇಲ್ಲಿ ಸಾಕಾಣಿಕೆ ಮಾಡ್ಬೋದು. ನಾವು ಸದ್ಯಕ್ಕೆ ಮಾಡ್ತಾರೆ 1000 ಮಾಡ್ತಾಯಿದ್ದೀವಿ. ನಾವು ಈ ಶೆಡ್ ಮಾಡೋದಕ್ಕೆ ನಮ್ಗೆ ಟೋಟಲ್ 2-2.5 ಲಕ್ಷದವರೆಗೂ ಖರ್ಚು ಬಂದಿದೆ. ಫೀಡ್ ಕೊಡ್ತಾ ಇದ್ದೀರಿ ಸರ್? ಏನು ಫೀಡ್ ಕೊಡ್ತಾ ಇದ್ದೀರಾ ಸರ್? ನಾವು ಬಂದುಬಿಟ್ಟು ಕಂಪ್ನಿ ಫೀಡೇ ಕೊಡ್ತಾ ಇದ್ದೀವಿ. ವೆಂಕಟೇಶ್ವರ ಆಚಾರ್ಯಸ್ ಅಂತ ಹೇಳ್ಬಿಟ್ಟು ಕಂಪ್ನಿ ಫೀಡೇ ಕೊಡ್ತಾ ಇದ್ದೀವಿ. ಮತ್ತು ವಾರದ ಮಧ್ಯದಲ್ಲಿ 2 ದಿನ ಈ ಸೊಪ್ಪು ತರಕಾರಿ ಅಂಥವು ಸ್ವಲ್ಪ ಕೊಡ್ತೀವಿ. ಯಾಕಂದರೆ ಇದು ಆರ್ಗ್ಯಾನಿಕ್ ನಿಯರ್ ಆಗಿರೋದ್ರಿಂದ ಸೊಪ್ಪು ತರಕಾರಿಗಳು ಸ್ವಲ್ಪ ಕೊಡ್ತಾ ಇದ್ದೀವಿ. ಅದೇ ಫೀಡ್ ಬಿಟ್ಟು ಬರೀ ತರಕಾರಿಗಳು ಕೊಡ್ತಾ ಇದ್ದೀವಿ? ಹೌದು. ಸರ್ ಇಷ್ಟು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಒಂದು ದಿನಕ್ಕೆ ನಿಮ್ಗೆ ಎಷ್ಟು ಖರ್ಚು ಬರುತ್ತೆ ಸರ್ ಬರೀ ಫೀಡಲ್ಲಿ ಮಾಡಿದ್ರೆ? ಸರ್ ಬರೀ ಫೀಡಲ್ಲೇ ಮಾಡಿದ್ದೀವಿ ಅಂದರೆ ನಾವು ಒಂದು ದಿನಕ್ಕೆ 3000 ರೂಪಾಯಿ ಖರ್ಚು ಬರುತ್ತೆ. ಒಂದು ಕೋಳಿಗೆ ಲೆಕ್ಕದ ಟೋಟಲ್ 1000 ಕೋಳಿಗೆ ದಿನಕ್ಕೆ 3000 ರೂಪಾಯಿ ಖರ್ಚು ಬರುತ್ತೆ. ಒಂದು ಕೋಳಿಗೆ ಎಷ್ಟು ಪ್ರಮಾಣದಲ್ಲಿ ಫೀಡ್ ಕೊಡ್ತೀರಾ ಸರ್? ಸರ್ ಅದು ಬಂದುಬಿಟ್ಟು ಅದು ಮೊದಲನೇ ಹಂತದಲ್ಲಿ 50 ಗ್ರಾಮ್ ಆ ಥರ ಕೊಡ್ತೀವಿ. ಮೊಟ್ಟೆ ಸ್ಟಾರ್ಟ್ ಆದ ನಂತರ 50 ಗ್ರಾಮ್ ಎಕ್ಸ್ಟ್ರಾ ಮಾಡ್ತೀವಿ. ದಿನಕ್ಕೆ ಬೆಳಗ್ಗೆ 2 ಟೈಮು ನಾವು ಫೀಡ್ ಹಾಕಬೇಕಾಗುತ್ತೆ. ಅದಕ್ಕೆ ಬೆಳಗ್ಗೆ 6 ಗಂಟೆಗೆ ಒಂದು 60 ಗ್ರಾಮ್ ಕೊಡ್ತೀವಿ, ಮಧ್ಯಾಹ್ನ 12 ಗಂಟೆ 1 ಗಂಟೆಗೆ ಇನ್ನು ಉಳಿದಿದ್ದು 60 ಗ್ರಾಮ್ ಕೊಡ್ತೀವಿ. ದಿನಕ್ಕೆ 120 ಗ್ರಾಮ್ ಕೊಡ್ತಾ ಇದ್ದೀವಿ. ಸರ್ ಇದಕ್ಕೆ ರೋಗಗಳೇನಾದರೂ ಬರುತ್ತಾ? ಸರ್ ಇದಕ್ಕೆ ಹೆಚ್ಚಾಗಿ ರೋಗಗಳೆಲ್ಲ ಏನು ಬರೋದಿಲ್ಲ, ತುಂಬ ಚೆನ್ನಾಗಿದ್ದಾವೆ, ಏನು ಪ್ರಾಬ್ಲಮ್ ಆಗೋದಿಲ್ಲ ಇದರಲ್ಲಿ. ನೀವೇನು ವ್ಯಾಕ್ಸಿನೇಷನ್ ಕೊಡಲ್ವಾ ಇದಕ್ಕೆ? ಸರ್ ಏನು ವ್ಯಾಕ್ಸಿನೇಷನ್ ಅಂತ ಏನು ಕೊಡೋದಿಲ್ಲ. ತಿಂಗಳಿಗೆ 1.5 ತಿಂಗಳಿಗೆ ಒಂದ್ಸರಿ ಸಣ್ಣ ಪುಟ್ಟ ಏನಾದರೂ ಇದಿದ್ರೆ ಆ ಥರ ನೋಡ್ಕೊತೀವಿ ಅಷ್ಟೇ. ಒಂದು ತಿಂಗಳಿಗೆ ಒಂದು ಕೋಳಿ ಅಂದಾಜು ಎಷ್ಟು ಮೊಟ್ಟೆ ಇಡುತ್ತೆ ಸರ್? ಸರ್ ಹೆಂಗಿಲ್ಲ ಅಂತಂದ್ರೆ ಒಂದು 28 ಮೊಟ್ಟೆವರೆಗೂ ಬರುತ್ತೆ ಒಂದು ಕೋಳಿಯಿಂದ. 30 ದಿನದಲ್ಲಿ 28 ಮೊಟ್ಟೆವರೆಗೂ ಸಿಗುತ್ತೆ ನಮಗೆ. ಎಲ್ಲ ಕೋಳಿಗಳು ಅಂದರೆ 1000 ಕೋಳಿ ಇದೆ ನಿಮ್ಮ ಹತ್ರ? ಹೌದು. ಒಂದು ತಿಂಗಳಿಗೆ ಎಷ್ಟು ಪ್ರೊಡಕ್ಷನ್ ಆಗುತ್ತೆ ಸರ್? ಸರ್ ಅದು ಪ್ರೊಡಕ್ಷನ್ ಬಂದುಬಿಟ್ಟು ಪರ್ಸೆಂಟೇಜ್ ಮೇಲೆ ಹೇಳೋಕ್ಕಾಗುತ್ತೆ. ಅದು ನಾವು 1000 ಕೋಳಿ ಇಟ್ಟಿವಿ ಅಂದರೆ ಒಂದು 850-900 ಮೊಟ್ಟೆವರೆಗೂ ತೊಗೋಬೋದಾಗೋದು ನಾವು ಒಂದು ದಿನಕ್ಕೆ. ಒಂದು ದಿನಕ್ಕೆ ಅದನ್ನು ಮಲ್ಟಿಪ್ಲೈ ಮಾಡ್ಕೋಬೋದು? ಹೌದು. ಈ ಕೋಳಿಗಳಿಗೆ ಹೌದು
ಎಷ್ಟು ವರ್ಷ ಮೊಟ್ಟೆ ಇಡುತ್ತೆ ಸರ್ ಸರ್ ಇದು ಒಂದು ವರ್ಷದ ಮೇಲೆ 2 ತಿಂಗಳು 3 ತಿಂಗಳು ನಾವು ಯಾವ ರೀತಿ ಅದನ್ನು ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ ಮಿನಿಮಮ್ ವರ್ಷ ಅಂತೂ ಬಂದೇ ಬರುತ್ತೆ. ವರ್ಷದ ಮೇಲೆ 1-2 ತಿಂಗಳು. ಹೌದು ಹೌದು ಹೌದು. ಈ ಕೋಳಿಗಳು ಅಂದರೆ ಕೋಳಿಗಳು ಮೊಟ್ಟೆ ಇಡೋದು ನಿಲ್ಲಿಸ್ಬಿಟ್ಟ ಮೇಲೆ ಏನು ಮಾಡ್ತೀರಾ ಸರ್? ಸರ್ ಅದನ್ನು ಚಿಕನ್ ಕಟಿಂಗ್ ಪರ್ಪಸ್ಸಾಗಿ ಕೊಟ್ಬಿಡ್ತೀವಿ. ಅಂದರೆ ಒಂದು ವರ್ಷದಾದ್ಮೇಲೆ ಕಟಿಂಗ್ ಪರ್ಪಸ್ ಕೊಟ್ಬಿಡ್ತೀವಿ. ಆ ಟೈಮಲ್ಲಿ ಎಷ್ಟಕ್ಕೆ ತೊಗೊತಾರೆ ಸರ್? ಅದು ಆವತ್ತಿನ ಮಾರ್ಕೆಟ್ ರೇಟ್ ಏನಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಂ. ಮೊಟ್ಟೆಗಳನ್ನು ಮಾರ್ಕೆಟಿಂಗ್ ಯಾವ ರೀತಿ ಮಾಡ್ತಾರೆ ಸರ್? ಮೊಟ್ಟೆಗಳು ಬಂದ್ಬಿಟ್ಟು ನಮಗೆ ಕಸ್ಟಮರ್ಸು ಸುಮಾರು ಕಡೆಯಿಂದ ಬೇರೆ ಕಡೆಯಿಂದ ಇಲ್ಲೇ ಬಂದು ತೊಗೊಂಡೋಗ್ಬಿಡ್ತಾರೆ. ನಾವೆಲ್ಲ ಇಲ್ಲಿಂದಾನೇ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನಾವೇನು ಆಚೆ ಎಲ್ಲ ಹೋಗಿ ಏನು ಮಾಡ್ತಾ ಇಲ್ಲ. ಹೊರಗಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ. ಕಸ್ಟಮರ್ಸು ಎಲ್ಲ ಬಂದು ಇಲ್ಲೇ ತೊಗೊಂಡೋಗ್ಬಿಡ್ತಾರೆ ಸರ್. ಒಂದು ಮೊಟ್ಟೆ ಎಷ್ಟಿಗೆ ಮಾರಾಟ ಮಾಡ್ತಾ ಇದ್ದೀರಿ ಸರ್ ಆವರೇಜ್? ಸರ್ ಆವ್ರೇಜು ಒಂದು 6 ರೂಪಾಯಿ ಹಂಗೆ ಹೋಗ್ತದೆ ಸರ್. ಆವರೇಜ್ 6 ರೂಪಾಯಿ. ಹೌದು ಹೌದು. ಅಂದರೆ ಲೋಕಲಲ್ಲಿ ಇಲ್ಲೇ ಬಂದು ತೊಗೊಂಡೋದ್ರೆ ಒಂದು 8 ರೂಪಾಯಿ ಆ ಥರ ಮಾಡ್ತಾ ಇರ್ತೀರಾ? ಎಲ್ಲ ನಾವು ಎಲ್ಲರಿಗೂ ಒಂದೇ ರೇಟಲ್ಲೇ ಕೊಡ್ತಾ ಇದ್ದೀವಿ. ನಮ್ಮ ಲೋಕಲ್ ಸೇಲ್ಸ್ ಎಲ್ಲ ಜಾಸ್ತಿ ಕೊಡ್ತಲ್ಲ, ನಮ್ಮದೆಲ್ಲ ಆರ್ಡ್ರ್ಗಳು ಬೇರೆ ಇಂಟರ್ ಸ್ಟೇಟ್ಗೆ ಹೋಗ್ತಾ ಇದ್ದಾವೆ. ಹೌದು ಸರ್. ಇಷ್ಟು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ನೀವು ಎಷ್ಟು ಜನ ಇದ್ದೀರಾ ಸರ್? ಎಷ್ಟು ಸರ್ ಸ್ಪೆಂಡ್ ಮಾಡಬೇಕು? ಏನಿಲ್ಲ, ನಮ್ಮ ತಂದೆ ಅವರೊಬ್ರು ಇದ್ದಾರೆ, ಅವರೊಬ್ಬರೇ ನೋಡ್ಕೊತಾರೆ. ನಾವೆಲ್ಲ ಏನು ಅಷ್ಟೊಂದು ಜನ ಏನು ಬೇಕಾಗಿಲ್ಲ. 1000 ಕೋಳಿ ಆರಾಮ. ಹೌದು ಹೌದು ಹೌದು. ಫೀಡ್ ಹಾಕೋದು ಅದು ಬಿಟ್ಟು ಬೇರೆ ಏನು ಕೆಲಸ ಇರೋದಿಲ್ಲ ಸರ್. ಇದು ಕೆಳಗಡೆ ಎಷ್ಟು ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಕೊಂತೀವಿ ಸರ್? ಅದು ನಾವು ಹೈಟ್ ನೋಡ್ಕೊತೀವಿ. ಈ ಕೋಳಿದು ಜಾಲರ ಇದಾವಲ್ಲ, ಆ ಹೈಟ್ಗೆ ಇನ್ನೊಂದು ಸ್ವಲ್ಪ ಟಚ್ ಆಗೋ ಲೆವೆಲಲ್ಲಿ ಅವು ಮತ್ತೆ ಒಂದ್ಸರಿ ತೆಗಿಸ್ಬಿಡ್ತೀವಿ. ಒಂದು 4 ತಿಂಗಳು 5 ತಿಂಗಳಿಗೆ ಒಂದ್ಸರಿ ಆದರೂ ತೆಗಿಬೇಕಾಗ್ತದೆ. ಅದು ಎಷ್ಟು ಹೈಟ್ಗೆ ಹಾಕೊಂಡಿದ್ದೀರಾ ಸರ್ ನೀವು? ಸರ್ ನಾವು ಅದನ್ನ 2.5 ಅಡಿಗೆ ನಾವು ಫಿಕ್ಸ್ ಮಾಡ್ಕೊಂಡಿದ್ದೀವಿ ಈಗ. ಯಾಕಂದರೆ ಫೀಡ್ ಹಾಕೋದಕ್ಕೆ ಈಸಿ ಇರಲಿ ಅಂತ ಹೇಳ್ಬಿಟ್ಟು 2.5 ಅಡಿಗೆ ಹೈಟು ಫಿಕ್ಸ್ ಮಾಡಿದ್ದೀವಿ. ಸರ್ ಇದು BV380 ಕೋಳಿಯಲ್ಲಿ ಲಾಸ್ ಆಗುತ್ತಾ ಸರ್? ಯಾವ ರೀತಿ ಆಗುತ್ತೆ ಸರ್? ಅದು ಬಂದು ನಾವು ಯಾವ ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸ್ವಲ್ಪ ಕೇರ್ಲೆಸ್ ಆಗಿ ಮೇಂಟೈನ್ ಮಾಡಿ ಮೋರ್ಟಾಲಿಟಿ ಏನಾದರೂ ಸ್ಟಾರ್ಟ್ ಆಯಿತು ಅಂತಂದರೆ ಅವಾಗ ನಮ್ಗೆ ಲಾಸ್ ಆಗೇ ಆಗುತ್ತೆ ಕಾಮನ್ ಆಗಿ. ಅದು ಬಿಟ್ಟು ನಾವು ಅದನ್ನೇ ಸ್ವಲ್ಪ ಉದ್ಯೋಗ ಥರ ಇಂಟ್ರೆಸ್ಟಾಗಿ ಮಾಡಿದ್ದೀವಿ ಅಂತಂದರೆ ಇದ್ರಲ್ಲಿ ಲಾಸ್ ಅಂತೂ ಏನೂ ಆಗೋದಿಲ್ಲ, ಆಗಕ್ಕೆ ಚಾನ್ಸ್ ಇಲ್ಲ. ಲಾಸ್ ಆಗಕ್ಕೆ ಚಾನ್ಸೇ ಇಲ್ಲ ಸರ್. ಹೊಸದಾಗಿ ಮಾಡ್ತೀನಿ ಅಂದರೆ ನಿಮ್ಮ ಕಡೆಯಿಂದ ಯಾವ ರೀತಿ ಹೆಲ್ಪ್ ಮಾಡ್ತೀರಾ ಸರ್? ಹೊಸದಾಗಿ ಮಾಡೋರಿಗೆ ನಮಗೆ ಎಕ್ಸ್ಪೀರಿಯೆನ್ಸ್ ಇದೆ, ನಮಗೆ ಈಗ ಎಲ್ಲ ಕಡೆ ಕಾಂಟ್ಯಾಕ್ಟ್ ಇದ್ದಾವೆ. ಕೋಳಿಗಳು ನಾವೇ ತರಿಸ್ಕೊಡ್ತಾ ಇದ್ದೀವಿ, ಕೇಜು ನಾವೇ ಮಾಡಿಸ್ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಉಂಟು ಥ್ರೂಔಟ್ ಕರ್ನಾಟಕ ಎಲ್ಲಿ ಬೇಕಾದರೂ ನಾವು ಸಪ್ಲೈ ಕೊಡ್ತೀವಿ. ಮತ್ತು ಅವ್ರಿಗೆ ಮೊಟ್ಟೆ ಏನಾದರೂ ಸೇಲ್ ಮಾಡೋಕ್ಕೆ ಕಷ್ಟ ಅನ್ನಿಸಿದ್ರೆ ಬೇಕಾದ್ರೆ ಅದಕ್ಕೂ ನಾವು ಸಹಾಯ ಮಾಡ್ತೀವಿ ಸರ್. ಮಾರ್ಕೆಟಿಂಗ್ ನೀವೇ ಮಾಡಿಸ್ತೀವಿ? ಹೌದು, ಸಹಾಯ ಮಾಡ್ತೀವಿ. ಕೇಜ್ ಎಷ್ಟಿಗೆ ಸರ್? ಅದು ಅವರು ತಗೊಳ್ಳೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಅವರು ಏನು ಕ್ವಾಂಟಿಟಿ ಮಾಡಿಸ್ತಾರೋ ಅದ್ರ ಮೇಲೆ ನೆಗೋಷಿಯಬಲ್ ಇರುತ್ತೆ ಸರ್. ಸರ್, ನಿಮ್ಮೆಲ್ಲ ಮಾಹಿತಿಗಾಗಿ ತುಂಬ ಧನ್ಯವಾದಗಳು. ಧನ್ಯವಾದಗಳು.